ಸ್ಮರಣೆಯಿಂದ ದುರಿತಗಳು ದೂರ. ಇದು ಇಂದಿನ ಕಬೀರವಾಣಿಯ ಶೀರ್ಷಿಕೆ. ಸುಮಿರನ ಸೆ ಸುಖ ಹೋತ ಹೈ, ಸುಮಿರನ ಸೆ ದುಃಖ ಜಾಯ್. ಕಹೆ ಕಬೀರ ಸುಮಿರನ ಕಿಯೆ, ಸಾಯಿ ಮಾಯಿ ಸಮಾನ, ಸಾಯಿ ಮಾಯಿ ಸಮಾನ. ಜೀವನ ಎಂಬುದು ಸುಖ ದುಃಖಗಳ ಮಿಶ್ರಣ. ಈ ಕಾಲಚಕ್ರದೊಳಗೆ ಸುಖದ ನಂತರ ದುಃಖ ಮತ್ತು ಸುಖದ ನಂತರ ಸುಖ ಬಂದೇ ಬರ್ತವೆ. ಹೀಗಿರುವಾಗ ಕೆಲವರು ಸುಖದ ಅಮಲ್ನಲ್ಲಿ ತಮ್ಮನ್ನೇ ಮರೆತಂತೆ ವರ್ತಿಸುತ್ತಾ ವಾಸ್ತವದಿಂದ ವಿಮುಖರಾಗ್ತಾರೆ. ಆದರೆ ಸುಖ ದುಃಖಗಳ ಈ ಪಯಣದೊಳಗೆ ಸದಾ ಸಂಭಾಳಿಸಿಕೊಂಡು ಸ್ಥಿತಪ್ರಜ್ಞರಾಗಿ ಜೀವನ ಸಾಗಿಸಿದರೆ ಈ ಕಾಲಚಕ್ರ ಅಷ್ಟಾಗಿ ಬಾಧಿಸದು. ದುಃಖದ ತಾಪ ಮರೆಯಲಿಕ್ಕೆ ಈಶ್ವರ ಭಕ್ತಿ, ಪ್ರಾರ್ಥನೆ, ಸಾಧನೆಗಳಲ್ಲಿ ತೊಡಗುವುದು ಅತ್ಯಂತ ಅವಶ್ಯ. ಕಷ್ಟದ ಸಮಯದೊಳಗೆ ವಿಚಲಿತಗೊಂಡ ಮನಸ್ಸಿಗೆ ಶಕ್ತಿ ತುಂಬಲಿಕ್ಕೆ ಮತ್ತು ಮನಸ್ಸಿನ ಏಕಾಗ್ರತೆ ಸಾಧಿಸಲಿಕ್ಕೆ ಪ್ರಾರ್ಥನೆ ಸಂಜೀವಿನಿಯಾಗಿ ಕೆಲಸ ಮಾಡ್ತದೆ. ಆದರೆ ಪ್ರಾರ್ಥನೆ ಎಂದರೆ ದೇವರ ಎದುರು ಬೇಡಿಕೆಗಳ ಪಟ್ಟಿ ಸಲ್ಲಿಸುವುದಲ್ಲ. ಪ್ರಾರ್ಥನೆ ಎಂದರೆ ನಮ್ಮನ್ನು ನಾವು ಈ ಜೀವನವನ್ನು ಎದುರಿಸಲಿಕ್ಕೆ ಗಟ್ಟಿ ಮಾಡಿಕೊಳ್ಳುವಂತಹ ಸಾಧನೆ. ಈ ಹಿನ್ನೆಲೆಯೊಳಗೆ ಪ್ರಾರ್ಥನೆಗೆ ಅಪಾರ ಶಕ್ತಿ ಇದೆ ಎಂಬ ಸತ್ಯವನ್ನ ಸಂತ ಕಬೀರರು ಈ ದೋಹಿಯಲ್ಲಿ ಹೇಳಿದ್ದಾರೆ. ಸ್ಮರಣೆಯಿಂದ ಸಿಗುವುದು ಸುಖ, ಜಪಿಸಲು ದುಃಖ ದೂರ. ಸ್ಮರಣೆಯಿಂದ ಸಿಗುವುದು ಸುಖ, ಜಪಿಸಲು ದುಃಖ ದೂರ. ಸದಾ ಪ್ರಾರ್ಥನೆ ಮಾಡಲು ಭಗವಂತ ಹತ್ತಿರ, ಸದಾ ಪ್ರಾರ್ಥನೆ ಮಾಡಲು ಭಕ್ತ ಭಗವಂತನ ಹತ್ತಿರ ಎಂದು ಹೇಳ್ತಾ, ಭಕ್ತಿ ಸಹಿತವಾದ ಪ್ರಾರ್ಥನೆಯಿಂದ ಮನಸ್ಸಿಗೆ ಸಿಗುವ ಸಂತೋಷ ಸಮಾಧಾನಗಳು ದುಃಖವನ್ನು ದೂರ ಮಾಡ್ತವೆ ಎಂದಿದ್ದಾರೆ. ಪ್ರಾರ್ಥನೆಯೊಳಗೆ ಮೈಬೆರೆತ ಭಕ್ತ ಕೊನೆಗೊಮ್ಮೆ ಭಗವಂತನೊಂದಿಗೆ ಲೀನವಾಗ್ತಾನೆ ಎಂಬುದು ಕಬೀರ ಸ್ಪಷ್ಟ ನುಡಿ. ಈಶ್ವರ ಭಕ್ತಿ, ಕಾಯಕ ಭಕ್ತಿ, ವಿಚಾರಗಳ ಭಕ್ತಿ ಮುಂತಾಗಿ ಯಾವುದೇ ರೀತಿಯ ಭಕ್ತಿಯೊಳಗೆ, ಯಾವುದೇ ರೀತಿಯ ಸಾಧನೆಯೊಳಗೆ ತಲ್ಲೀನಾದ ಭಕ್ತನಿಗೆ ಸುಖ ದುಃಖಗಳು ಬಾಧಿಸಲಾರವು. ಜೀವನ ಪಯಣದೊಳಗೆ ಬಂದು ಹೋಗುವ ಸುಖ ದುಃಖಗಳಿಗೆಲ್ಲ ಅವುಗಳದ್ದೇ ಆದ ಕಾರಣಗಳಿರ್ತವೆ. ಸುಖ ದುಃಖಗಳೆಂಬ ಅಲೆಗಳಿಗೆ ತಲೆ ಕೊಟ್ಟಾಗ ಒಂದು ಅಲೆ ಇರಲಿ, ಇನ್ನೊಂದು ಅಲೆ ಮಾತ್ರ ಬೇಡ ಎನ್ನುವಂತಿಲ್ಲ. ಬಂದದ್ದೆಲ್ಲ ಬರಲಿ, ಆ ಗೋವಿಂದನ ದಯವಂದಿರಲಿ ಎಂಬ ದಾಸವಾಣಿಯಂತೆ ನಾವು ನಡೆದುಕೊಳ್ಳುವುದು ಅತ್ಯಂತ ಅಗತ್ಯ. ಭಗವದ್ಗೀತೆಯ ನುಡಿಯಂತೆ ಸುಖ ಮತ್ತು ದುಃಖಗಳನ್ನು ಸಮದೃಷ್ಟಿಯಿಂದ ಕಾಣಬಲ್ಲ ತಿಳುವಳಿಕೆ ಮತ್ತು ಧೈರ್ಯ ಇದ್ದ ವ್ಯಕ್ತಿ ಸಂಸಾರ ಬಂಧನಕ್ಕೆ ಸಿಲುಕಲಾರ. ಇಂಥ ಸ್ಥಿತಪ್ರಜ್ಞದ ಭಾವದಿಂದ ಮನುಷ್ಯ ಸಂಸಾರ ಬಂಧನದಿಂದ ಮುಕ್ತನಾಗಿ ಮೋಕ್ಷ ಹೊಂದಲಿಕ್ಕೆ ಸಾಧ್ಯ ಇದೆ. ದೈವ ಭಯ ಧಾರ್ಮಿಕತೆಯಲ್ಲಿ ಎಂದಿಗೂ ಸಲ್ಲ, ದೈವ ಭಯ ಧಾರ್ಮಿಕತೆಯಲ್ಲಿ ಎಂದಿಗೂ ಸಲ್ಲ. ದೇವನೊಲುಮೆಗೆ ಸಮರ್ಪಣೆಯೊಂದೇ ಸಾಕಲ್ಲ. ದೈವ ಭಯ ಧಾರ್ಮಿಕತೆಯಲ್ಲಿ ಎಂದಿಗೂ ಸಲ್ಲ. ದೇವನೊಲುಮೆಗೆ ಸಮರ್ಪಣೆಯೊಂದೇ ಸಾಕಲ್ಲ. ದೈವ ಭಕ್ತನ ನಡುವೆ ಪ್ರೀತಿಯ ಅನುಬಂಧ, ದೈವ ಭಕ್ತನ ನಡುವೆ ಪ್ರೀತಿಯ ಅನುಬಂಧ. ದೈವ ಭಕ್ತರಾಧೀನ ಶ್ರೀ ವೆಂಕಟ, ದೈವ ಭಕ್ತರಾಧೀನ ಶ್ರೀ ವೆಂಕಟ. ನಮಸ್ಕಾರ.